ವಾರದಲ್ಲಿ ಆರನೆಯ ದಿನ ಶುಕ್ರವಾರವನ್ನು ಆಳುವವನು ಶುಕ್ರ. ಶುಕ್ರನು ಪ್ರೀತಿ, ಸಮತೋಲನ, ವಿಶ್ವಾಸ, ಸೌಂದರ್ಯ, ಪಾಲುದಾರಿಕೆ, ಪ್ರಣಯ, ಸೂಕ್ಷ್ಮತೆ, ಕಲೆ, ಹರ್ಷ, ಶ್ರೀಮಂತಿಕೆ, ನೆಮ್ಮದಿಯನ್ನು ಪ್ರತಿನಿಧಿಸುತ್ತಾನೆ. ಶುಕ್ರವಾರ ಹುಟ್ಟಿದವರು ಹೆಚ್ಚು ಸಾಮಾಜಿಕವಾಗಿ ತೊಡಗಿಕೊಳ್ಳುವವರು ಹಾಗೂ ಕಲೆಗಾರಿಕೆಯನ್ನು ಹೊಂದಿರುವವರು ಆಗಿರುತ್ತಾರೆ. ಶುಕ್ರವಾರ ಜನಿಸಿದವರು ಬೇರೆಯವರ ದೃಷ್ಟಿಕೋನ ಹಾಗೂ ಅಭಿಪ್ರಾಯಗಳನ್ನು ಹೆಚ್ಚು ಅವಲಂಬಿಸುತ್ತಾರೆ. ಇವರು ಹೆಚ್ಚು ಆಲಸಿಯೂ ಪ್ರೀತಿಯಲ್ಲಿ ನೆಮ್ಮದಿಯನ್ನು ಕಾಣುತ್ತಾರೆ. ಈ ದಿನ ಜನಿಸಿದವರು ಸೌಂದರ್ಯವಂತರಾಗಿದ್ದು ಅಲಂಕಾರ ಪ್ರಿಯರೂ ಆಗಿರುತ್ತಾರೆ, ಜೊತೆಗೆ ಪ್ರತಿಭಾವಂತರೂ ಆಗಿರುತ್ತಾರೆ. ಇವರಲ್ಲಿರುವ ಪ್ರತಿಭೆಯನ್ನು ಪ್ರೀತಿಯಿಂದ ಪೋಷಿಸಬೇಕು ಹಾಗೂ ಇವರಲ್ಲಿ ಅಡಗಿರುವಂತಹ ಪ್ರತಿಭೆಯನ್ನು ಹೊರಗೆ ತರಬೇಕು. ಶುಕ್ರವಾರ ಹುಟ್ಟಿದವರ ವ್ಯಕ್ತಿತ್ವವು ಆಕರ್ಷಕವಾಗಿದ್ದು ಯಾರನ್ನು ಬೇಕಾದರೂ ಸೆಳೆಯುವಂತಹ ಶಕ್ತಿ ನಿಮ್ಮಲ್ಲಿರುತ್ತದೆ. ನೀವು ಸ್ಪರ್ಧೆಯನ್ನು ಎದುರಿಸುವಾಗ ನಿಮ್ಮ ಮುಂದೆ ಯಾರಾದರೂ ಇದ್ದರೆ ಅವರನ್ನು ನೋಡಿ ಅಸೂಯೆ ಪಡುವಿರಿ. ಸುಲಭವಾಗಿ ಹಣ ಸಂಪಾದಿಸುವ ನೀವು ಜೀವನದಲ್ಲಿ ಸಹಭಾಗಿತ್ವವನ್ನು ರೂಪಿಸಿಕೊಂಡಲ್ಲಿ ಅಭಿವೃದ್ಧಿ ಹಾಗೂ ಬೆಳವಣಿಗೆಯನ್ನು ಕಾಣುವಿರಿ. ಮನೆಯು ಸುಂದರವಾಗಿರಬೇಕೆನ್ನುವ ನಿಮ್ಮ ಕನಸುಗಳಿಂದಾಗಿ ವಿಶಾಲವಾದ ಪರಿಸರ ಹಾಗೂ ಐಷಾರಾಮಿ ಸೌಕರ್ಯಗಳನ್ನು ನೀವು ಬಯಸುತ್ತೀರಿ. ನಿಮಗೆ ಸಂತೋಷ ನೀಡುವಂತಹ, ಸಂಪತ್ತು ವೃದ್ಧಿಸುವಂತಹ ಪಾಲುದಾರರನ್ನು ಹುಡುಕಿ. ನಿಮ್ಮ ಅದೃಷ್ಟ ಸಂಖ್ಯೆ 6. ಸಂತೋಷದಾಯಕ ಹಾಗೂ ಆಹ್ಲಾದಕರ ಜೀವನವು ನಿಮ್ಮದಾಗಿರುತ್ತದೆ. ಜೀವನದಲ್ಲಿ ಅದೃಷ್ಟವನ್ನು ಪಡೆಯಲು ಶ್ರಮಿಸಿ. ಜೀವನದಲ್ಲಿ ಬರುವಂತಹ ತೊಂದರೆಗಳನ್ನು ನಿವಾರಿಸಲು ಮತ್ತು ಅದೃಷ್ಟವನ್ನು ಪಡೆಯಲು ಶುಕ್ರವಾರ ದಾನ ಮಾಡಿ. ಶುಕ್ರವಾರ ಜನಿಸಿದವರು ತಮ್ಮ ವೃತ್ತಿಯಲ್ಲಿ ಶಕ್ತಿಯನ್ನು ತೋರಿಸುತ್ತಾರೆ. ಇದು ನಿಮ್ಮ ಕೆಲಸದ ಸ್ಥಳವನ್ನು ಇನ್ನಷ್ಟು ರೋಮಾಂಚಕಗೊಳಿಸುವುದು ಹಾಗೂ ದೃಢಗೊಳಿಸುವುದು. ನೀವು ಹೆಚ್ಚು ಸೃಜನಶೀಲರು ಹಾಗೂ ಹೊಸತನವನ್ನು ಹೊಂದಿರುವವರು. ವೃತ್ತಿ ಜೀವನ ಹಾಗೂ ವ್ಯವಹಾರದಲ್ಲೂ ಬಹಳಷ್ಟು ಸ್ವಂತಿಕೆ ಹಾಗೂ ಹೊಸ ಆಲೋಚನೆಗಳು ಮುಖ್ಯ. ನೀವು ಯಾವಾಗಲೂ ಇತರರ ಬಗ್ಗೆ ಹೆಚ್ಚು ಅನುಭೂತಿಯನ್ನು ಹೊಂದಿರುತ್ತೀರಿ, ಜೊತೆಗೆ ಇತರರಿಗೆ ಸಹಾಯ ಮಾಡುವುದಾದರೂ ಒಲವಿನಿಂದಲೇ ಮಾಡುತ್ತೀರಿ. ನೀವು ಮಾಡುವಂತಹ ವೃತ್ತಿಯಲ್ಲಿ ಯಶಸ್ಸನ್ನು ಕಾಣಲು ನಿಮ್ಮ ಮನಸ್ಸು ಹೇಳಿದಂತೆ ಮಾಡಿ. ನಿಮ್ಮ ವೃತ್ತಿ ಜೀವನದಲ್ಲಿ ಬರೀ ಹಣದ ಬಗ್ಗೆ ಮಾತ್ರ ತಲ್ಲೀನರಾಗಬೇಡಿ, ಇದು ನಿಮ್ಮ ವೈಫಲ್ಯಕ್ಕೆ ಕಾರಣವಾಗಬಹುದು. ಶುಕ್ರವಾರ ಜನಿಸಿದವರು ಹೆಚ್ಚು ಭಾವನಾತ್ಮಕ ವ್ಯಕ್ತಿ. ನೀವು ಯಾವಾಗಲೂ ಜನರೊಂದಿಗೆ ಒಡನಾಟ ಬೆಳೆಸಿಕೊಳ್ಳಲು ಇಷ್ಟಪಡುತ್ತೀರಿ, ಆದ್ದರಿಂದ ನಿಮ್ಮ ಸಂಗಾತಿಯನ್ನು ಆರಿಸಿಕೊಳ್ಳುವುದು ತುಂಬಾ ಸುಲಭ. ನಿಮ್ಮ ಪ್ರೀತಿಯ ಸಂಗಾತಿಯನ್ನು ಸರಿಯಾಗಿಯೇ ಆಯ್ಕೆ ಮಾಡುತ್ತೀರಿ. ನೀವು ಸಂಗಾತಿಯನ್ನು ಆಯ್ಕೆ ಮಾಡುವಾಗ ಹೆಚ್ಚು ಕಾಳಜಿ ತೆಗೆದುಕೊಳ್ಳುತ್ತೀರಿ. ನೀವು ಯಾರನ್ನಾದರೂ ಪ್ರೀತಿಸಿದಲ್ಲಿ ಅವರ ಪ್ರೀತಿಯಲ್ಲಿ ಸಂಪೂರ್ಣವಾಗಿ ಕಳೆದು ಹೋಗುತ್ತೀರಿ. ಪ್ರೇಮ ವೈಫಲ್ಯ ಕಂಡಾಗ ಅದರ ಬಗ್ಗೆ ಅಷ್ಟೇನೂ ತಲೆಕೆಡಿಸಿಕೊಳ್ಳುವುದಿಲ್ಲ. ನೀವು ಸುಲಭವಾಗಿ ಪ್ರೇಮ ವೈಫಲ್ಯಗಳಿಗೆ ಗುರಿಯಾಗುವುದರಿಂದ ವ್ಯಕ್ತಿಯನ್ನು ಸಂಪೂರ್ಣವಾಗಿ ತಿಳಿದುಕೊಂಡ ಬಳಿಕ ಹಾಗೂ ಅವರನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ ಬಳಿಕವೇ ಅವರನ್ನು ನಿಮ್ಮ ಪ್ರೇಮಿಯಾಗಿರಲು ಸಮ್ಮತಿಸಿ. ಶುಕ್ರವಾರ ಜನಿಸಿದವರ ವೈವಾಹಿಕ ಜೀವನವು ಬಹಳ ಚೆನ್ನಾಗಿರಲಿದೆ, ಕಾರಣ ಇವರು ತಮ್ಮವರನ್ನು ತುಂಬಾ ಪ್ರೀತಿಸುವ ಗುಣವನ್ನು ಹೊಂದಿರುತ್ತಾರೆ. ಈ ದಿನ ಜನಿಸಿದವರಿಗೆ ಲೈಂಗಿಕ ಆಸಕ್ತಿ ಹೆಚ್ಚಿರುತ್ತದೆ. ನೋಡಲು ಸಣ್ಣವರಂತೆ ಇದ್ದರು 10 ಪುರುಷರಷ್ಟೇ ಲೈಂಗಿಕ ಬಲವುಳ್ಳವರು. ಅದರಂತೆಯೇ ಸಂಗಾತಿಯಿಂದಲೂ ಪಾಸಿಟಿವ್ ಪ್ರತಿಕ್ರಿಯೆಯನ್ನು ಇದರಿಂದ ಪಡೆಯುತ್ತಾರೆ. ಐಷಾರಾಮಿ ಜೀವನವನ್ನು ಇಷ್ಟಪಡುವ ಇವರು ಮನೆಯನ್ನು ಅತ್ಯಾಧುನಿಕ ವಸ್ತುಗಳಿಂದ ಅಲಂಕರಿಸಲು ಇಷ್ಟಪಡುತ್ತಾರೆ. ಶುಕ್ರವಾರ ಜನಿಸಿದವರ ವೈವಾಹಿಕ ಜೀವನ ಭೂಮಿಯ ಮೇಲಿರುವ ಸ್ವರ್ಗದಂತಿರುತ್ತದೆ, ಯಾಕೆಂದರೆ ನೀವು ಹೆಚ್ಚು ಪ್ರೀತಿಸುವವರು ಹಾಗೂ ಸಹಾನುಭೂತಿ ಇರುವಂತವರು. ನಿಮ್ಮ ಲೈಂಗಿಕ ಜೀವನವು ಚೆನ್ನಾಗಿರುತ್ತದೆ. ನಿಮ್ಮ ಸಂಗಾತಿಯ ಇಚ್ಛೆಗೆ ಅನುಗುಣವಾಗಿ ನಡೆದುಕೊಳ್ಳುತ್ತೀರಿ. ಸಂಬಂಧಗಳಲ್ಲಿ ಸಾಮಸ್ಯವನ್ನು ಕಾಯ್ದುಕೊಳ್ಳಲು ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಳ್ಳುವುದು ಮುಖ್ಯ. ಶುಕ್ರವಾರ ಜನಿಸಿದವರು ಸಾಮಾನ್ಯವಾಗಿ ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಅವರು ಸಿಹಿಯಾಗಿ ಮಾತನಾಡುತ್ತಾರೆ ಮತ್ತು ಸುಂದರವಾದ ನಗುವನ್ನು ಹೊಂದಿರುತ್ತಾರೆ.
ಅವರ ಮುಕ್ತ ವ್ಯಕ್ತಿತ್ವವು ಅವರ ಗೆಳೆಯರಲ್ಲಿ ಅವರನ್ನು ಜನಪ್ರಿಯಗೊಳಿಸುತ್ತದೆ. ಅವರು ಪ್ರಾಮಾಣಿಕ ಮತ್ತು ಸಾಮಾನ್ಯವಾಗಿ ಸಭ್ಯ ಜನರು. ಅವರು ಸಂದರ್ಭಕ್ಕೆ ತಕ್ಕಂತೆ ಉಡುಗೆ ತೊಡುತ್ತಾರೆ. ಅವರು ಎಂದಿಗೂ ಸ್ವಾರ್ಥಿಗಳಲ್ಲ. ಅವರು ಸಹಾಯ ಮಾಡುವ ಮತ್ತು ಹಂಚಿಕೊಳ್ಳುವ ಮನಸ್ಥಿತಿಯನ್ನು ಹೊಂದಿರುತ್ತಾರೆ. ಮತ್ತೊಂದೆಡೆ ಅವರು ಬೇರೆಯವರಿಂದ ನಿಯಂತ್ರಿಸಲ್ಪಡುವುದನ್ನು ಒಪ್ಪುವುದಿಲ್ಲ. ಅವರು ಕಾಲ್ಪನಿಕತೆ, ಕಲೆ ಮತ್ತು ಫ್ಯಾಷನ್ನಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ಅವರಲ್ಲಿ ಸ್ಪರ್ಧಾತ್ಮಕ ಮನೋಭಾವವಿರುತ್ತದೆ. ಇತರರೊಂದಿಗೆ ಅವರ ಸಹಯೋಗವು ತಂಡದ ಬೆಳವಣಿಗೆ ಮತ್ತು ಅಭಿವೃದ್ಧಿಗೆ ಕೊಡುಗೆ ನೀಡುತ್ತದೆ. ಆದಾಗ್ಯೂ ಅವರು ತಮ್ಮ ತಪ್ಪನ್ನು ಒಪ್ಪಿಕೊಳ್ಳುವ ಬದಲು ತಮ್ಮದೇ ಸರಿ ಎಂದು ಸಾಧಿಸಬಹುದು ಮತ್ತು ಇತರರ ಮೇಲೆ ವೃಥಾ ದೂರುಗಳನ್ನು ಸಲ್ಲಿಸಬಹುದು. ಶುಕ್ರವಾರ ಜನಿಸಿದ ವ್ಯಕ್ತಿಗಳು ತಮ್ಮ ಸುತ್ತಲಿನ ಪ್ರಪಂಚಕ್ಕೆ ಶಕ್ತಿ ಮತ್ತು ಚೈತನ್ಯವನ್ನು ನೀಡುತ್ತಾರೆ. ಅವರ ಉಪಸ್ಥಿತಿಯು ಕೆಲಸದ ಸ್ಥಳವನ್ನು ಉತ್ತೇಜಿಸುತ್ತದೆ ಮತ್ತು ಬಲಪಡಿಸುತ್ತದೆ. ಅವರು ಸೃಜನಶೀಲರು. ಚಲನಚಿತ್ರ ಮತ್ತು ಫ್ಯಾಷನ್ನಂತಹ ಸ್ವಂತಿಕೆ ಮತ್ತು ನವೀನ ಕಲ್ಪನೆಗಳ ಅಗತ್ಯವಿರುವ ವೃತ್ತಿಗಳು ಅವರಿಗೆ ಹೊಂದುತ್ತವೆ. ಅವರು ಇತರರ ಬಗ್ಗೆ ಆಳವಾಗಿ ಕಾಳಜಿ ವಹಿಸುವ ಲೋಕೋಪಕಾರಿಗಳಾಗಿರಬಹುದು. ಅವರು ಇತರರಿಗೆ ಸಹಾಯ ಮಾಡುವ ಮೂಲಕ ಕಿಕ್ ಪಡೆಯುತ್ತಾರೆ. ಅವರು ತ್ವರಿತ ಕಲಿಯುವವರು ಮತ್ತು ಸಹಾಯಕರಾಗಿ ತಮ್ಮ ಕೆಲಸಕ್ಕೆ ಸಮರ್ಪಿತರಾಗಿದ್ದಾರೆ. ಅವರು ಶಕ್ತಿಯಿಂದ ತುಂಬಿರುತ್ತಾರೆ. ಅವರ ಉತ್ಸಾಹವು ಸಾಂಕ್ರಾಮಿಕವಾಗಿದೆ ಮತ್ತು ಇದು ಕೆಲಸದ ಸ್ಥಳದಾದ್ಯಂತ ಹರಡಬಹುದು. ಅವರು ನಾಯಕರಾಗಿ ಪರಿಪೂರ್ಣತೆಗಾಗಿ ಪ್ರಯತ್ನಿಸಬಹುದು. ಅವರು ಹೊಸ ದೃಷ್ಟಿಕೋನಗಳನ್ನು ಹೊಂದಿರಬಹುದು. ನಿರೀಕ್ಷೆಗಳನ್ನು ಪೂರೈಸಲು ಅವರು ಶ್ರಮಿಸಬಹುದು. ಅವರು ತಂತ್ರಗಳಿಗಿಂತ ಭಾವನೆಗಳಿಗೆ ಆದ್ಯತೆ ನೀಡುವವರು. ಅವರ ವೃತ್ತಿಪರ ಯಶಸ್ಸಿಗೆ ಅವರ ಹೃದಯವನ್ನು ಅನುಸರಿಸುವುದು ನಿರ್ಣಾಯಕವಾಗಿದೆ. ಮೊದಲೇ ತಿಳಿಸಿದಂತೆ ನೀವು ಐಷಾರಾಮಿ ಜೀವನವನ್ನು ಇಷ್ಟಪಡುವವರು. ನಿಮ್ಮ ಮನೆಯಲ್ಲಿ ಎಲ್ಲ ಆಧುನಿಕ ಸೌಕರ್ಯಗಳು ಹಾಗೂ ಅನುಕೂಲತೆಯನ್ನು ಹೊಂದಿಸಲು ಕೆಲಸ ಮಾಡುವಿರಿ. ನಿಮ್ಮ ಸಂಗಾತಿಯನ್ನು ಮೆಚ್ಚಿಸಲು ಹೆಚ್ಚಿನ ದಾರಿ ಕಂಡುಕೊಳ್ಳಿ ಹಾಗೂ ಅವರ ಬಗ್ಗೆ ಕಾಳಜಿ ವಹಿಸಿ. ಇದರಿಂದಾಗಿ ನಿಮ್ಮ ದಾಂಪತ್ಯ ಜೀವನವು ಸುಂದರವಾಗಿರುವುದು. ನೀವಿನ್ನು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದರೆ ಈ ಕೂಡಲೇ ನಮ್ಮ ಇಂದ್ರಜಾಲ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿದರೆ ನಮ್ಮ ಹೊಸ ವಿಡಿಯೋಗಳನ್ನು ನೀವು ನೋಡಬಹುದು.